ನಾವು ಯಾರ ಪರಾನೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸತ್ಯ ಹೇಳಲು ಎದರಲ್ಲ, ಸುಳ್ಳು ಸುದ್ದಿ ಪ್ರಸಾರ ಮಾಡಲ್ಲ. ಎ ಟು ಝಡ್, ಇದು ಸತ್ಯದ ಧ್ವನಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಅಂಜುಮನ್ ಪ್ರೌಢಶಾಲೆಯ ನಿವೃತ್ತ ಶಿಕ್ಷಕರ ಬೀಳ್ಕೊಡುಗೆ ಮತ್ತು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕವನ್ನು ಪಡೆದಿರುವ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ನಮ್ಮ ದೇಶದಲ್ಲಿ ಭಾಷೆ ಬೆಳಿಬೇಕು, ಸಂಸ್ಕೃತ ಅಲ್ಲ, ಬೇರೆ ಭಾಷೆ ನಮ್ಮ ಮೇಲೆ ಏರುವುದು ಅಲ್ಲ. ಇವತ್ತು ದಕ್ಷಿಣ ಭಾರತ ನಿಗ್ಗಿ ನಿಗ್ಗಿ ಉರಿತ ಕೆಂಡವಾಗಿದೆ. ನಮ್ಮ ಕರ್ನಾಟಕ ಉತ್ತರ ಪ್ರದೇಶವಾಗಿದೆ. ನಿಮ್ಮ ಲಾಭಕ್ಕಾಗಿ ಭಾಷೆ, ಧರ್ಮ, ಜಾತಿ ಗೋಡೆಗಳನ್ನು ಕಟ್ಟಿ ಸಣ್ಣ ಸಣ್ಣ ಜೈಲಿಗಳಲ್ಲಿ ವಾಸ ಮಾಡುತ್ತಾ ಇದ್ದಾರೆ. ಮತ್ತು ಸಂಸ್ಕೃತ ಎಲ್ಲ ಭಾಷೆಗಳ ತಾಯಿ ಎನ್ನುವಂಥ ಈ ಸರಾಸರಿಯ ಜನ ಇದ್ದಾಗ ನಮ್ಮ ಕನ್ನಡ ಎಲ್ಲಿಗೆ ಹೋಗಬೇಕು ಎಂದು ಪ್ರಶ್ನೆ ಮಾಡಿದ ನಿವೃತ್ತಿ ಪ್ರಾಂಶುಪಾಲ ಎಸ್ ಜೆ ಚಿಕ್ಕನರಗುಂದ ಹೇಳಿದರು, ವಿದ್ಯೆ ಅನ್ನುವುದು ನಮ್ಮ ಜೀವನದ ಅವಿಭಾಜ್ಯ ಅಂಗ. ನೀವು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಮಚಿತದಿಂದ ವಿದ್ಯೆ ಕಲಿಯಬೇಕು. ಅದು ನಿಮ್ಮ ಜೀವನದಲ್ಲಿ ಮುಖ್ಯವಾದ ಸಮಯ ಎಂದು ಮುಫತ್ತಿ ಜಹುರ ಆಜಿ ಆಶೀರ್ವಾದ ವಚನ ಹೇಳಿದರು. ವಿಶೇಷವೆಂದರೆ ಇವರು ಒಂದೇ ಶಾಲೆಯಲ್ಲಿ 1989 ಬೋಧನೆ ಮಾಡಿದ್ದ 33 ವರ್ಷ ನೌಕರರಿಗೆ ಮಾಡಿದ್ದ ಸಾರ್ಥಕ ಸೇವೆಯನ್ನು ರಾಮದುರ್ಗ ಅಂಜುಮನ್ ಪ್ರೌಢಶಾಲೆಯಲ್ಲಿ ಪೂರ್ಣಗೊಳಿಸಿ ಇವರ ಸೇವೆಯಿಂದ ನಿವೃತ್ತಿ ಹೊಂದಿದ್ದಾರೆ. ನಮ್ಮ ಶಾಲೆಯಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದ್ದು ಅವರ ನಿವೃತ್ತಿ ಜೀವನ ಸಂತೋಷ ಮತ್ತು ಆರೋಗ್ಯಕರವಾಗಿರಲಿ ಎಂದು ಅಂಜುಮನ್ ಪ್ರೌಢಶಾಲೆಯ ಅಧ್ಯಕ್ಷ ಮೆಹತಾಬಲಿ ಶಿರಗಪುರ ಶುಭ ಹಾರೈಸಿದರು. ಕ್ಯಾಮ್ರಾಮನ್ ಇಮ್ರಾನ್ ಖಾನ್ ಜೊತೆ ತನ್ವೀರ್ ಅಹಮದ್, ಇಟ್ಸ್ ಎ ಟಿವಿ ರಾಮದುರ್ಗ. ಎಷ್ಟು ವರ್ಷದಿಂದ ಈ ಶಾಲೆ ನಡೀತಾ ಇದೆ ಸರ್? 1987 2022 ತನಕ ನಡೆದಿದೆ. ಬಿಳುಕೊಡ ಸಮಾರಂಭ ಇದೆ ಶಿಕ್ಷಕರಿಗೂ. ಹೌದ್ರಿ, ಏನ್ ನಿಮ್ಗೆ ಏನದ ಅದ್ರ ಬಗ್ಗೆ ಏನ್ ಅನಿಸ್ತಾ ಇದೆ? ಸ್ವಲ್ಪ ದುಃಖಸ್ಥವಾಗಿ ಇವತ್ತಿಂದ ಪ್ರಸಂಗ ನಡೀತಾ ಇದೆ. ಯಾಕಂದ್ರೆ ಅವರು ನಾವು ಎಡೆಡ್ ಆದದ್ದು 11 ವರ್ಷದಿಂದ, ಈಗ ನಮ್ಗೆ ಏನೋ ಒಂದು ತಕರಾರಿಲ್ಲ ನಮ್ ಸರಿ ನಮ್ಗೆ ಹೊಂದ್ಕೊಂಡು ಹೋದ್ರಿ. ನಿಮ್ದು ಅವ್ರದ್ದು ಒಡನಾಟ ಹೇಗಿತ್ತು? ಬಹಳ ಚಲೋ ಇತ್ತು ರೀ, ಬಹಳ ಚಲೋ ಇತ್ತು. ನಾವ್ ಏನಾರ ನಡ್ಸ್ಕೊಂಡ್ರು ಹೋದ್ರು, ಮತ್ತೆ ಮಕ್ಕಳಿಗೆ ನಾವೇ ನಾವು 2ನೇ ಸ್ವಲ್ಪ ಕ್ಲಾಸ್ ತಗೊಂಡ್ರೆ ತಗೊಂಡ್ರಿ ಅವ್ರೆ. ಹಿಂಗಾಗಿ ಈಗ 3 ಮಂದಿ ಬೆಳ್ಕೊಂಡು ಕೊಟ್ಟಿದ್ರ. ಹೌದ್ರಿ, ಈಗ ಅದು ಆ ಜಗದಲ್ಲಿ ಬರೆಸುವ ಯಾವ ಟೈಪ್ ಆಗಿ ನೀವು ಅದಕ್ಕೆ ಬರೆಸುವ ಕಾರ್ಯ ಮಾಡ್ತೀರಿ? ಬರೆಸುವ ಕಾರ್ಯ ಅಂದ್ರೆ ಮೂರು ಏನ್ ಇದ್ರಿ, ಒಂದು ಪಿ ಟಿ ಟೀಚರ್ ರೀ, ಡ್ರಿಲ್ ಟೀಚರ್, ಒಬ್ಬರು ಡ್ರಾಯಿಂಗ್ ಟೀಚರ್ ಇದ್ರು ರೀ, ಒಬ್ಬರು ಅವರು ಕ್ಲಾರ್ಕ್, ಒಬ್ಬ ಕ್ಲಾರ್ಕ್ ರೀ. ಕ್ಲಾರ್ಕ್ ಅಂತೂ ಆಫೀಸ್ ಬೇರೆ ಅದ. ಅವ್ರು 20 ಅವ್ರು ಇರೇ ಇರ್ತಿದ್ರು, ಅವ್ರದ್ದು ಏನೋ ತಕರಾರು ಇಲ್ರಿ. ಯಾವಾಗ ಈಗ ಮುಂದಿನ ಸಾರಿ ಏನೈತಿ ಬರು ಜೂನ್ ನಿಂದ ಏನೈತಿ ಈಗ ಹೊಸ ಟೀಚರ್ ಅಪಾಯಿಂಟ್ಮೆಂಟ್ ಮಾಡ್ಕೋತೀರಾ? ಎಲ್ಲ ಬರ್ದಿವ್ರಿ ಈಗ ಸರ್ಕಾರಕ್ಕೆ, ಅಲ್ಲಿಂದ ಆದೇಶ ಬರ್ಬೇಕ್ರಿ. ಆದೇಶ ಬಂದ ಬಳಿಕ ನಾವು ವಾಂಟೆಡ್ ಕರಿತೀವಿ. ವಾಂಟೆಡ್ ದಾಗ ಅವ್ರು ಯಾರು ಸೆಲೆಕ್ಷನ್ ಆಗ್ತಾರೆ, ಡಿಪಿಐ ಬರ್ತಾರೆ, ಅವ್ರು ತಗೊಳ್ಬಿಡ್ತಾರೆ. ಥ್ಯಾಂಕ್ ಯು ಸರ್. ನಿಮಿಷಕ್ಕೂ ಇಲ್ಲಿ ಭಾಷೆ, ಧರ್ಮ, ಜಾತಿ ಈ ಗೋಡೆಗಳನ್ನ ಕಟ್ಟಿ ಸಣ್ಣ ಸಣ್ಣ ಒಂದು ಸೆಲ್ಗಳಲ್ಲಿ, ಜೈಲಿನ ಸೆಲ್ಗಳಲ್ಲಿ ವಾಸ ಮಾಡುವಂತೆ ನಮ್ಮ ಜನ ಆಗ್ತಾ ಇದಾರೆ. ಕರ್ನಾಟಕ ಇವತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಕುವೆಂಪುರವರು ಹೇಳಿದ್ರು. ವಿಶ್ವಭಾರತಿಯ ಕನ್ನಡದ ಆರತಿ ಮೊಳಗಲಿ ಕನ್ನಡ ಜೇಬೇರಿ ಅಂತ ಕಣಿವೆಯವರು ಹಾಡಿದ್ರು. ವಿಶ್ವಭಾರತಿಯ ಕನ್ನಡದ ಆರತಿ, ಕನ್ನಡ ಸ್ಕೂಲ್ಗಳು ಬೇಡ, ಮಾತೃಭಾಷೆ ಸ್ಕೂಲ್ಗಳು ಬೇಡ, ಕೇವಲ ಹಿಂದಿ ಒಂದು ಆಡಳಿತ ಭಾಷೆ, ಬ್ಯಾಂಕ್ ವ್ಯವಹಾರದ ಭಾಷೆ, ಶಿಕ್ಷಣದ ಮಾಧ್ಯಮ ಪ್ರತಿಯೊಂದಕ್ಕೂ ಆಗಬೇಕು ಅನ್ನುವಂಥದ್ದು ಒಂದು ಉತ್ತರ ಭಾರತದ ಹೇರಿಕೆ. ಜೊತೆಗೆ ಸಂಸ್ಕೃತ ನಮ್ಮ ದೇಶದ ಎಲ್ಲ ಭಾಷೆಗಳ ತಾಯಿ ಅನ್ನುವಂತ ಈ ಸನಾತನ ಸಂಸ್ಕೃತಿಯ ಜನ ಇದ್ದಾಗ ಕನ್ನಡ ಎಲ್ಲಿಗೆ ಹೋಗ್ಬೇಕು? ಅವರ್ ಫಿರ್ ಉಸ್ ಮದರ್ಸೆ ಮೇ ಪಡಾನೆ ವಾಲೆ ಟೀಚರ್ಸ್ ವೋ ಭಿ ಹರ್ ಎಂಗಲ್ ಔರ್ ಹರ್ ಜಹದ್ ಸೆ ಬೆಹತರ್ ಹೋ ಅಚ್ಛೆ ಸಾಬಿತ್ ಹೋ. ಇಸಿ ತರ ಉಸ್ ಮದರ್ಸೆ ಮೇ ಪಡನೆ ವಾಲಿ ಬಚ್ಚಿಯಾ ಪಡನೆ ವಾಲೆ ಬಚ್ಚೆ ಭಿ ಬೆಹತರ್ ಹೋ ಮಜಬೂತ್ ಹೋ ತಬ್ ಜಾಕರ್ ಕೋಯಿ ಇದಾರಾ ತರಕ್ಕಿ ಕರ್ತಾ ಹೈ ತಬ್ ಜಾಕರ್ ಕೋಯಿ ಸ್ಕೂಲ್ ಕಾಮಯಾಬಿ ಕಿ ಮಂಜಿಲ್ ಕೋ ಪಹುಂಚತಿ ಹೈ. ಬೆಹತರೀನ್ ಇಮಾರತ್ ಹೈ ಔರ್ ಅಚ್ಛಾ ಇಂತಜಾಮ್ ಕರ್ನೆ ವಾಲೆ ಮ್ಯಾನೇಜ್ಮೆಂಟ್ ಮೌಜೂದ ಹೈ ಅರಾಕಿನ್ ಕಿ ಶಕ್ಲ್ ಮೇ ಸಾರಿ ಚೀಜೆ ಮೌಜೂದ ಹೈ ಪಡನೆ ವಾಲೆ ಪಡಾನೆ ವಾಲೆ ಅಸಾತಿಜಾ ಮಾಜಿರತ್ ಕೆ ಸಾಥ್ ಮೇ ತನ್ಕೀದ್ ನಹೀ ಕರ್ ರಹಾ ಹೂಂ ಮೈ ಭಿ ಏಕ್ ಖಾದಿಮ್ ಹೂಂ ಅಪ್ನೆ ಬಚ್ಚೋ ಔರ್ ಬಚ್ಚಿಯೋ ಕಾ ಲಿಹಾಜಾ ಮೈ ಭಿ ಉಸಿ ಜುಮ್ರೆ ಮೇ ಆತಾ.